ಶ್ರೀ ಬಸವ ಟಿವಿ ವಾಹಿನಿಯ ಸಮಸ್ತ ವೀಕ್ಷಕರಿಗೂ ಈ ನಿಮ್ಮ ಗೆಳೆಯ ಸಹೋದರ ಡಾಕ್ಟರ್ ಚಿಕ್ಕ ಹೆಜ್ಜಾಜಿ ಮಹದೇ ಮಾಡುವ ಶರಣು ಶರಣಾರ್ಥಿಗಳು. ಬಂಧುಗಳೇ, ವಚನ ವೈಭವ ಮಾಲಿಕೆಯಲ್ಲಿ ಈ ಉಪನ್ಯಾಸಗಳನ್ನು ಕೊಡ್ತಾ ಕನ್ನಡದ ಸರ್ವಶ್ರೇಷ್ಠ ವಚನಕಾರನಾಗಿರ್ತಕ್ಕಂಥ ಮಹಾಕವಿ ಸರ್ವಜ್ಞನ ವಿಚಾರಗಳನ್ನು ನಾವು ನೀವೆಲ್ಲ ಚರ್ಚೆ ಮಾಡ್ತಾ ಇದ್ವಿ. ಕಳೆದ ಕೆಲವು ಎಪಿಸೋಡ್ಗಳಲ್ಲಿ ನಾನು ಸರ್ವಜ್ಞನ ವಚನಗಳನ್ನು ಕುರಿತು ತಮ್ಮ ಜೊತೆ ಕೆಲವು ವಿಚಾರಗಳನ್ನು ಹಂಚಿಕೊಂಡಿದ್ದೆ. ಈಗ ಮತ್ತೆ ಮುಂದುವರಿಸ್ತಾ ನಾನು ಈಗಾಗಲೇ ಹೇಳಿದಂತೆ ಜಗತ್ತಿಗೆ 7 ಕೋಟಿಗೂ ಅಧಿಕ ವಚನಗಳನ್ನು ಕೊಟ್ಟಿರ್ತಕ್ಕಂಥ ಮಹಾಕವಿ ಸರ್ವಜ್ಞ ನಮ್ಮ ಕನ್ನಡದ ಕವಿ ಅಂತ ಹೇಳಲಿಕ್ಕೆ ಅತ್ಯಂತ ಸಂತೋಷ ಆಗುತ್ತೆ. ಇಂತಹ ಮಹಾಮಾನವತಾವಾದಿ, ಲೋಕನೀತಿಜ್ಞ, ಸರ್ವಜ್ಞನ ವಚನಗಳಲ್ಲಿ ಆಡುಮುಟ್ಟದ ಸೊಪ್ಪಿಲ್ಲ ಎನ್ನುವಂತೆ ಪ್ರತಿಯೊಂದು ವಿಚಾರಗಳನ್ನು ಕೂಡ ಆತ ಚರ್ಚೆ ಮಾಡಿದ್ದಾನೆ. ನೋಡಿ, ಬಸವೇಶ್ವರರು 850 ವರ್ಷಗಳ ಹಿಂದೆ ಈ ನಾಡಿನಲ್ಲಿ ಜನಿಸಿದರು. ಅಂಥ ಪುಣ್ಯಾತ್ಮರು ಮತ್ತೆ ಮತ್ತೆ ಜಗತ್ತಿಗೆ ಬೇಕಾಗ್ತಾರೆ, ಯಾವತ್ತೂ ಕೂಡ ಬಸವ ಧರ್ಮ ಶಾಶ್ವತವಾಗಿ ಉಳಿಯುತ್ತೆ ಅಂತಕ್ಕಂಥದ್ದನ್ನು ವಚನಕಾರ ಸರ್ವಜ್ಞ ತಾನು 16ನೇ ಶತಮಾನದಲ್ಲಿಯೇ ಹೇಳಿ ಹೋಗಿದ್ದಾನೆ. ನೋಡಿ, ಅವನ ವಚನ ಈ ರೀತಿ ಇದೆ: ಬಸವ ಪೀಠವು ಎದ್ದು ಹೊಸದು ನಾಣ್ಯವು ಹುಟ್ಟಿ ಬಸವನ ಮುದ್ರೆ ಮೆರೆದಾವು, ಬಸವನ ಮುದ್ರೆ ಮೆರೆದಾವು ಧರೆಯ ಒಗೆ ವಶವಾಗದಿಹುದೇ ಸರ್ವಜ್ಞ. ಬಸವ ಪೀಠವು ಎದ್ದು, ನೋಡಿ ಈಗ ಎಲ್ಲ ಕಡೆ ಬಸವ ತತ್ವಗಳನ್ನು, ಬಸವ ಧರ್ಮವನ್ನು, ಬಸವೇಶ್ವರ ವಾಣಿಗಳನ್ನು ಇವತ್ತು ಜನ ಭಾಳ ಪ್ರೀತಿಯಿಂದ ಸ್ವಾಗತಿಸ್ತಾ ಇದ್ದಾರೆ. ಇವತ್ತು ಜಗತ್ತಿಗೆ ಏನಾಗಿದೆ ಅಂದರೆ ಬಸವೇಶ್ವರ ತತ್ವಗಳ ಅವಶ್ಯಕತೆ ಇದೆ. ನೋಡಿ, ದೂರದ ಲಂಡನ್ನಲ್ಲಿ ಥೇಮ್ಸ್ ನದಿಯ ದಂಡೆಯಲ್ಲಿ ಕೂಡ ಬಸವೇಶ್ವರರ ಒಂದು ದಿವ್ಯ ಮೂರ್ತಿಯನ್ನು ಅಲ್ಲಿ ನಿಲ್ಲಿಸಲಾಗಿದೆ. ಅಲ್ಲಿ ವಚನಗಳನ್ನು ಜನಗಳಿಗೆ ಪ್ರಚುರಪಡಿಸಲಾಗ್ತಾ ಇದೆ. ಇದರರ್ಥ ಏನಪ್ಪ ಅಂತ ಕೇಳಿದರೆ, ಜಗತ್ತಿನ ಎಲ್ಲರಿಗೂ, ಪೌರಾತ್ಯರಿರ್ಬೋದು, ಪಾಶ್ಚಿಮಾತ್ಯರಿರ್ಬೋದು, ಎಲ್ಲರಿಗೂ ಕೂಡ ಬಸವೇಶ್ವರ ವಚನಗಳು ಅತ್ಯಂತ ಅಗತ್ಯವಾಗಿ ಬೇಕಾಗಿದ್ದಾವೆ, ಅವಶ್ಯಕವಾಗಿದ್ದಾವೆ, ಪ್ರಸ್ತುತವಾಗಿದ್ದಾವೆ ಅನ್ನೋದನ್ನು ನಾವು ಈ ಸಂದರ್ಭದಲ್ಲಿ ಜ್ಞಾಪಿಸ್ಕೋಬೋದು. ಹಾಗೆ ನೋಡಿ, ಬಸವೇಶ್ವರ ವಚನದಲ್ಲಿ ವಚನಗಳನ್ನು ಆಧರಿಸಿ ಹಾಗೂ ಬಸವೇಶ್ವರರ ಜೀವನ ಚರಿತ್ರೆನ ಆಧರಿಸಿದಂತಹ ಇವತ್ತು ಬಸವ ನಾಣ್ಯ ಇವತ್ತು ಸರ್ಕಾರ ಬಿಡುಗಡೆ ಮಾಡಿದ್ದಾವೆ. ಇದರರ್ಥ ಏನಪ್ಪ ಅಂತ ಕೇಳಿದರೆ, ಬಸವ ತತ್ವ ಎಂದೆಂದಿಗೂ ಕೂಡ ಪ್ರಸ್ತುತ ಅಂತಕ್ಕಂಥದ್ದನ್ನು ನಾವು ಗಮನಿಸಬೇಕಾಗುತ್ತೆ. ಸ್ನೇಹಿತರೆ, ಸರ್ವಜ್ಞನ ಕಾಲದಲ್ಲಿ ಅಂದರೆ 16ನೇ ಶತಮಾನದಲ್ಲೇ ಈ ದೇಶಕ್ಕೆ ಪಾಶ್ಚಿಮಾತ್ಯರು ಬಂದಿದ್ದು, ಪೋರ್ಚುಗೀಸರು, ಡಚ್ಚರು, ಫ್ರೆಂಚರು, ಹೀಗೆ ಇಂಗ್ಲೀಷರು ಎಲ್ಲರೂ ಬರ್ತಾರೆ. ನೋಡಿ, ಸರ್ವಜ್ಞ ಎಷ್ಟು ಚೆನ್ನಾಗಿ ಹೇಳಿದ್ದಾನೆ, ಈ ದೇಶದ ಮೇಲೆ ಹಲವಾರು ಜನ ವಿದೇಶಿಯರು ಬರ್ತಾರೆ, ದಾಳಿ ಮಾಡ್ತಾರೆ ಅನ್ನೋದನ್ನು ಕುರಿತು ಹೇಳ್ತಾನೆ. ಜೊತೆಗೆ ಈ ದೇಶವನ್ನು ಅವರು ವಶಪಡಿಸ್ಕೊಳ್ತಾರೆ ಅನ್ನೋದನ್ನು ಕೂಡ ಸರ್ವಜ್ಞ ಕಾಲಜ್ಞಾನ ನಡೆದಂತೆ ನಡೆದು ಹೋಗಿದ್ದಾರೆ. ಹೆಂಗಸರ ಹೋಲುವ ಮಂಗನ ತಲೆಯವರು ಸಂಗಮಕ್ಕೆ ಬಂದು ನಿಂದಿರುತ್ತ ರಾಜ್ಯವನ್ನು ನುಂಗಿಬಿಟ್ಟಾರು ಸರ್ವಜ್ಞ. ನೋಡಿ, ಪಾಶ್ಚಿಮಾತ್ಯರನ್ನು ಕುರಿತು ಸರ್ವಜ್ಞ ಈ ರೀತಿ ಬರೆದಿದ್ದಾನೆ. ವಿದೇಶಗಳಿಂದ ಬರ್ತಾರೆ, ಈ ರಾಜ್ಯವನ್ನೇ ವಶಪಡಿಸ್ಕೋತಾರೆ, ಈ ದೇಶವನ್ನು ವಶಪಡಿಸ್ಕೋತಾರೆ ಅಂಥೇಳಿ ಸರ್ವಜ್ಞ ತನ್ನ ಈ ವಚನದಲ್ಲಿ ತಿಳಿಸಿದ್ದಾನೆ. ಅದೇ ರೀತಿ ಕ್ರಿಸ್ತಶಕ 1600ರಲ್ಲಿ ಬಂದಂಥ ಬ್ರಿಟಿಷರು 250ಕ್ಕೂ ಹೆಚ್ಚು ವರ್ಷಗಳ ಕಾಲ ಈ ದೇಶವನ್ನು ಆಳಿದರು. ಹಾಗೆಯೇ ಹಲವಾರು ಜನ ಪೋರ್ಚುಗೀಸರು, ಫ್ರೆಂಚರು, ಡಚ್ಚರು ಎಲ್ಲರೂ ಕೂಡ ಈ ದೇಶವನ್ನು ಆಳಿದರು. ಎಲ್ಲರೂ ಈ ದೇಶದಲ್ಲಿದ್ದಂಥ ಅಮೂಲ್ಯವಾದದನ್ನೆಲ್ಲ ತೆಗೆದುಕೊಂಡು ಹೋದರು. ನೋಡಿ, ಸರ್ವಜ್ಞ ಆ ಕಾಲದಲ್ಲಿಯೇ ಕಾಲಜ್ಞಾನ ನುಡಿದಂತೆ ವಿದೇಶಿಯರು ಬರ್ತಾರೆ, ನಮ್ಮಲ್ಲಿರ್ತಕ್ಕಂಥ ಒಂದು ಏನು ಐಕ್ಯತೆ ಇಲ್ಲ, ಈ ಅನೈಕ್ಯತೆಯನ್ನು ಅವರೇನು ಮಾಡ್ಕೊತಾರೆ ಅಂತ ಕೇಳಿದರೆ ಸದುಪಯೋಗ ಮಾಡ್ಕೊತಾರೆ, ಮಾಡ್ಕೊಂಬಿಟ್ಟು ನಮ್ಮನ್ನೆಲ್ಲ ಕೂಡ ವಶಕ್ಕೆ ಪಡೀತಾರೆ ಅನ್ನೋದನ್ನು ತನ್ನ ವಚನದಲ್ಲಿ ತಿಳಿಸ್ಕೊಟ್ಟು ಹೋಗಿದ್ದಾನೆ. ಇದರ ನಾವು ತಿಳ್ಕೊಬೇಕಾದ ಏನಪ್ಪ ಅಂತ ಕೇಳಿದರೆ, ಸರ್ವಜ್ಞ ಎಂಥ ದಿವ್ಯಜ್ಞಾನಿಯಾಗಿದ್ದ, ಮುಂದೆ ಏನಾಗುತ್ತೆ ಅನ್ನೋದನ್ನು ಕೂಡ ಅವನು ತಾನು ಊಹೆ ಮಾಡಿ ಬರೀತಾ ಇದ್ದ ಅನ್ನೋದನ್ನು ನಾವು ಈ ವಚನಗಳಲ್ಲಿ ನಾವು ನೋಡ್ತಾ ಹೋಗ್ಬೋದು. ಜೊತೆಗೆ ಈ ದೇಶದಲ್ಲಿ ರಾಜಮಹಾರಾಜರು ಒಬ್ಬರ ನಡುವೆ ಒಬ್ಬರು ಕಿತ್ತಾಟ ಮಾಡ್ತಾ ಕಚ್ಚಾಟ ಮಾಡ್ತಾ ಹೋದಂತೆ ಈ ದೇಶ ಹೇಗೆ ಪರಕೀಯರ ಪಾಲಾಗುತ್ತೆ ಅನ್ನೋದನ್ನು ಕೂಡ ಆ ಸಂದರ್ಭದಲ್ಲಿಯೇ ನಮಗೆ ಎಚ್ಚರಿಕೆಯನ್ನು ಕೊಟ್ಟಿದ್ದಾನೆ. ಸ್ವತಂತ್ರ ಬಂದದ್ದು 1947ರಲ್ಲಿ, ಅದರ ಹಿಂದೆ ಸುಮಾರು 350ಕ್ಕೂ ಹೆಚ್ಚು ವರ್ಷಗಳ ಕಾಲ ವಿದೇಶಿಯರು ದೇಶದ ಮೇಲೆ ದಾಳಿಯನ್ನು ಮಾಡಿ ವ್ಯಾಪಾರಕ್ಕೋಸ್ಕರ ಬಂದಂಥವರು ನಮ್ಮಲ್ಲಿದ್ದಂಥ ಕಚ್ಚಾಟವನ್ನು ಕಂಡು ನಮ್ಮ ರಾಜ್ಯಗಳನ್ನು ಸೋಲಿಸಿ ರಾಜ್ಯಗಳನ್ನು ವಶಪಡಿಸ್ಕೊಂಡು ಈ ದೇಶದ ಅತ್ಯಮೂಲ್ಯವಾಗಿರ್ತಕ್ಕಂಥ ಎಲ್ಲವನ್ನು ಕೂಡ ಹಡಗು ಕಟ್ಟಿಕೊಂಡು ಸಾಗಿಸ್ಕೊಂಡು ಹೋಗ್ತಾರೆ.
ಅಮೂಲ್ಯವಾಗಿರ್ತಕ್ಕಂಥ ಆಭರಣಗಳಿರ್ಬೋದು, ವಜ್ರ ವೈಢೂರ್ಯಗಳಿರ್ಬೋದು, ಇರತಕ್ಕಂಥ ಪ್ರತಿಮೆಗಳಿರ್ಬೋದು, ಅಮೂಲ್ಯ ವಸ್ತುಗಳಿರ್ಬೋದು, ಎಲ್ಲವನ್ನು ಸಾಗಿಸ್ಕೊಂಡು ವಿದೇಶಕ್ಕೂ ಹೋಗ್ತಾರೆ. ಇದರಿಂದ ನಮ್ಗೆ ಅರ್ಥ ಆಗುತ್ತೆ, ಸರ್ವಜ್ಞ ಅಂದು ಹೇಳಿದ ಮಾತು ಇಂದಿಗೂ ಕೂಡ ಸತ್ಯ ಅನ್ನೋದನ್ನು ನಾವಿಲ್ಲಿ ಗಮನಿಸ್ತಾ ಹೋಗ್ತೇವೆ. ಆಮೇಲೆ ನೋಡಿ, ಸರ್ವಜ್ಞ ಕವಿ ನಮ್ಮೆಲ್ಲರಿಗೂ ಕೂಡ ಬಹಳ ಒಳ್ಳೆಯ ಬುದ್ಧಿ ಮಾತುಗಳನ್ನು ಹೇಳ್ತಾರೆ. ಹೇಗೆ ನೋಡಿ, ಆರೋಗ್ಯಕ್ಕೆ ಬಹಳ ಮುಖ್ಯವಾಗಿ ಬೇಕಾದದ್ದು ಊಟದ ವಿಚಾರದಲ್ಲಿ ಸರ್ವಜ್ಞ ಬಹಳ ಒಳ್ಳೊಳ್ಳೆಯ ಮಾತುಗಳನ್ನು ಹೇಳ್ತಾನೆ. ಈಸ್ ಎ ಡಾಕ್ಟರ್, ಸರ್ವಜ್ಞ ಒಬ್ಬ ವೈದ್ಯ ಕೂಡ ಹೌದು. ಮಜ್ಜಿಗೆ ಊಟಕ್ಕೆ ಲೇಸು, ಊಟಕ್ಕೆ ಮಜ್ಜಿಗೆ ಇರಬೇಕಂತೆ. ಮಜ್ಜನಕ್ಕೆ ಮಡಿ ಲೇಸು, ನಾವು ಪ್ರತಿನಿತ್ಯ ಸ್ನಾನ ಮಾಡಬೇಕು, ಶುಚಿರ್ಭೂತರಾಗಬೇಕು, ಆರೋಗ್ಯ ಚೆನ್ನಾಗಿರಬೇಕು, ಕಾಯಿಲೆಗಳು ಬರಬಾರ್ದು, ಅಂದರೆ ನಮ್ಗೆ ಯಾವುದೇ ವ್ಯಾಧಿಗಳು ಬರಬಾರ್ದು ಅಂದರೆ ಸ್ವಚ್ಛವಾದ ಸ್ನಾನ ಮಾಡಬೇಕು, ಮಜ್ಜನ ಮಾಡಬೇಕು. ಕಜ್ಜಾಯ ತುಪ್ಪ ಉಣಲೇಸು, ಕಜ್ಜಾಯ ಯಾರಿಗಿಷ್ಟ ಆಗಲ್ಲ, ಕಜ್ಜಾಯದ ಜೊತೆ ತುಪ್ಪವನ್ನು ಸೇರಿಸ್ಕೊಂಡು ಊಟ ಮಾಡಬೇಕಂತೆ. ಅದಕ್ಕೆ ಹೇಳ್ತಿರ್ತಾರೆ, ಸಹಜವಾಗಿ ಹಾಲನ್ನು ಕುಡಿಯೋದ್ರಿಂದ ಏನಾಗುತ್ತೆ, ಕ್ಷೀರಂ ಶರೀರ ಕಾಂತಿ ವರ್ಧಂತೆ, ಘೃತಂ ಆಯುಷ್ಯ ವರ್ಧಂತೆ, ತುಪ್ಪ ತಿನ್ನೋದ್ರಿಂದ ಆಯುಷ್ ಜಾಸ್ತಿ ಆಗುತ್ತಂತೆ. ಹಾಗೆಯೇ ನಾವು ಮೊಸರನ್ನ ತಿನ್ನೋದ್ರಿಂದ ಶರೀರ ಕಾಂತಿ ವರ್ಧಂತೆ, ಶರೀರಕ್ಕೆ ಕಾಂತಿ ಜಾಸ್ತಿ ಆಗುತ್ತೆ. ಮಜ್ಜಿಗೆ ಊಟ ಮಾಡೋದ್ರಿಂದ ಏನು ಲಾಭ ಆಗುತ್ತೆ, ದೇಹ ತಂಪಾಗಿರುತ್ತೆ. ಅದಕ್ಕೆ ಊಟಕ್ಕೆ ಮಜ್ಜಿಗೆ ಇರಬೇಕು, ಒಂದು ಲೋಟವಾದರೂ ಮಜ್ಜಿಗೆ ನಮ್ಮ ಊಟದ ಜೊತೆಯಲ್ಲಿ ನಮ್ಮ ಹೊಟ್ಟೆಯನ್ನು ಸೇರಬೇಕು. ಎಷ್ಟು ಸೊಗಸಾದ ಮಾತನ್ನು ಸರ್ವಜ್ಞ ಹೇಳ್ತಾನೆ ನೋಡಿ ಇಲ್ಲಿ. ಹಾಗೆಯೇ ನಾವು ಸ್ನಾನ ಮಾಡಬೇಕು, ಸ್ವಚ್ಛವಾಗಿರಬೇಕು ಅನ್ನೋ ಮಾತನ್ನು ಇಲ್ಲಿ ಗಮನಕ್ಕೆ ತರ್ತಾನೆ. ಎಲ್ಲ ವೈದ್ಯರು ಹೇಳೋದಷ್ಟೇ, ಪ್ರತಿನಿತ್ಯ ನಮ್ಮ ಎಷ್ಟು ಎಂತಹ ಬಿಸಿ ನೀರಲ್ಲಿ ಸ್ನಾನ ಮಾಡಬೇಕಪ್ಪ ಅಂದರೆ ತಣ್ಣಗಿರೋ ನೀರಲ್ಲೂ ಮಾಡಬಾರ್ದು, ಬಿಸಿ ನೀರಲ್ಲೂ ಮಾಡಬಾರ್ದು, ಉಗುರು ಬೆಚ್ಚಗಿನ ನೀರಿನಲ್ಲಿ ಸ್ನಾನ ಮಾಡಬೇಕು. ಇದರಿಂದ ಏನಾಗುತ್ತೆ ಅಂದರೆ ದೇಹಕ್ಕೆ ಚೈತನ್ಯ ಜಾಸ್ತಿ ಆಗುತ್ತೆ, ದೇಹದಲ್ಲಿರ್ತಕ್ಕಂಥ ಯಾವುದು ನಮ್ಮ ದುರ್ವಾಸನೆ ಇತ್ಯಾದಿಗಳು ಹೋಗ್ತವೆ, ನಾವು ಪ್ರತಿನಿತ್ಯ ಚಟುವಟಿಕೆಯಿಂದ ಇರೋದಕ್ಕೆ ಸಾಧ್ಯ ಆಗುತ್ತೆ. ಸ್ನಾನ ಮಾಡುವಾಗ ಪ್ರತಿನಿತ್ಯ ತಲೆ ಮೇಲಿಂದ ಸ್ನಾನ ಮಾಡ್ಕೋಬೇಕು, ನೀರನ್ನು ಹಾಕ್ಕೋಬೇಕು. ಯಾಕೆ ಅಂತ ಕೇಳಿದರೆ, ಇಲ್ಲಿ ನೋಡಿ ನಮ್ಮ ಬ್ರಹ್ಮರಂಧ್ರ ಬ್ರಹ್ಮನಾಡಿ, ನಮ್ಮ ದೇಹದ ಮೇಲಿಂದ ನೀರು ಬಿದ್ದಾಗ ಏನಾಗುತ್ತೆ, ಇಡೀ ದೇಹ ಏನಾಗುತ್ತೆ ಅಂತ ಕೇಳಿದರೆ ಕ್ರಿಯಾಶೀಲ ಆಗುತ್ತೆ. ನಾವು ಬರೀ ಮುಖ ತೊಳೆಯೋದ್ರಿಂದ, ದೇಹ ಸ್ನಾನ ಮಾಡೋದ್ರಿಂದ ಚಟುವಟಿಕೆ ಆಗುತ್ತೆ, ಆದರೆ ತಲೆ ಮೇಲಿಂದ ಸ್ನಾನವನ್ನು ನೀರನ್ನು ಹಾಕ್ಕೋಬೇಕು. ಸ್ನಾನ ಮಾಡುವಾಗ ಹೇಳ್ಕೊಡ್ತಾರೆ ಜನ, ಯಾಕೆಂದರೆ ಸಪ್ತ ಒಂದು ನದಿಗಳನ್ನು ಹೆಸರುಗಳನ್ನು ಹೇಳ್ತಾ, ಓಂ ಗಂಗೆ ಚ ಯಮುನೆ ಚೈವ ಗೋದಾವರಿ ಸರಸ್ವತಿ ನರ್ಮದಾ ಸಿಂಧು ಕಾವೇರಿ ಜಲೇಸ್ಮಿನ್ ಸನ್ನಿಧಿ ಕುರು ಅಂತೇಳಿ. ನೋಡಿ, ಅಲ್ಲಿ ಗಂಗಾ ನದಿ ಎಷ್ಟು ಪವಿತ್ರವೋ ನಮ್ಮ ಕರ್ನಾಟಕದ ಕಾವೇರಿ ನದಿ ಕೂಡ ಅಷ್ಟೇ ಪವಿತ್ರ. ಅದಕ್ಕೆ ಕಾವೇರಿ ನದಿಯ ನೀರಿನಲ್ಲಿ, ಕಾವೇರಿ ಸೋಂಕಿದರ ಪಾಪಮಂ ಸೋವೇರಿ, ಕಾವೇರಿ ಅಂದ್ರೇನು, ಕಾಪಾಡುವ ನೀರು, ಸೋವೇರಿ ನಮ್ಮ ಎಲ್ಲ ಪಾಪಗಳನ್ನು ಪರಿಹರಿಸ್ತಕ್ಕಂಥ ನೀರು. ಹರಿಹರ ತನ್ನ ರಗಳೆಯಲ್ಲಿ ಆ ರೀತಿ ಬರೆದಿಯಾನೆ, ಯಾಕೆಂದರೆ ಮಾದಾರ ಚೆನ್ನೈನ ರಗಳೆಯಲ್ಲಿ ಈ ಮಾತು ಬರುತ್ತೆ. ಇಲ್ಲಿ ಕಾವೇರಿ ಅಂದರೆ ಕಾಪಾಡುವ ನೀರು ಅಂತ ಅರ್ಥ. ಇಲ್ಲಿ ಇವತ್ತು ನಾವು ಕರ್ನಾಟಕದ ಬಹುಪಾಲು ಜನ, ವಿಶೇಷವಾಗಿ ಬೆಂಗಳೂರು ಮೈಸೂರು ಮಂಡ್ಯ ಚಾಮರಾಜನಗರ ಈ ಜಿಲ್ಲೆಗಳ ಜನ ಇವತ್ತು ಕಾವೇರಿ ನದಿಯ ಮೇಲಿನ ಕೊಡಗು ಆದಿಯಾಗಿ ಕಾವೇರಿ ನದಿಯ ಮೇಲೆ ನಾವು ಇವತ್ತೇನಾಗಿದ್ದೇವೆ, ಅವಲಂಬಿತರಾಗಿದ್ದೇವೆ ಅನ್ನೋ ಮಾತನ್ನು ನಾವಿಲ್ಲಿ ಎಲ್ಲರೂ ಕೂಡ ಗಮನಿಸ್ಕೋಬೇಕಾಗುತ್ತೆ. ಹಾಗೆಯೇ ಕಜ್ಜಾಯ ಮತ್ತು ತುಪ್ಪವನ್ನು ಊಟ ಮಾಡಬೇಕು, ಕಜ್ಜಾಯ ತುಪ್ಪ ಉಣಲೇಸು. ಆಮೇಲೆ ಇನ್ನೊಂದು ಭಾಳ ಚೆನ್ನಾಗಿ ಹೇಳ್ತೀಯಾನೆ, ಮನೆಗೊಬ್ಬ ಅಜ್ಜಿ ಲೇಸೆಂದ ಸರ್ವಜ್ಞ, ಮನೆಯಲ್ಲಿ ಹಿರಿಯರಿರಬೇಕು, ಅಜ್ಜ ಅಜ್ಜಿ ಇದ್ದರೆ ಮಕ್ಕಳು ಮೊಮ್ಮಕ್ಕಳಿಗೆ ಒಂದು ಖುಷಿ ಇರುತ್ತೆ. ನೋಡಿ, ಒಂದು ಹಬ್ಬ ಹರಿದಿನವನ್ನು ಆಚರಣೆ ಮಾಡ್ತೇವೆ ಅಥವಾ ಒಂದು ಕಾರ್ಯಕ್ರಮವನ್ನು ಮಾಡ್ತೇವೆ, ಹಿರಿಯರ ಒಂದು ಮಾರ್ಗದರ್ಶನ ಆಶೀರ್ವಾದ, ಅವರ ಒಂದು ಏನು ಆಜ್ಞೆ ಅಥವಾ ಅವರ ಒಂದು ತಿಳುವಳಿಕೆ ನಮಗೆ ಸಿಕ್ಕರೆ ನಿಜವಾಗ ಕೂಡ ಬಹಳ ಸೊಗಸಾಗಿರುತ್ತೆ. ಮನೆಗೊಬ್ಬ ಅಜ್ಜಿ ಇರಬೇಕು, ಊಟಕ್ಕೆ ಮಜ್ಜಿಗೆ ಇರಬೇಕು, ಸ್ನಾನ ಮಾಡಬೇಕು, ಮಜ್ಜನ ಮಾಡಬೇಕು, ಹಾಗೆ ಕಜ್ಜಾಯ ತುಪ್ಪವನ್ನು ಊಟ ಮಾಡಬೇಕು, ಮನೆಯಲ್ಲಿ ಒಬ್ಬ ಅಜ್ಜಿ ಇರಬೇಕು ಅಥವಾ ಹಿರಿಯರಿರಬೇಕು ಅನ್ನೋ ಮಾತನ್ನು ಇವತ್ತು ನಾವು ನೋಡ್ತೇವೆ. ನೋಡಿ, ಆದರೆ ಒಂದು ನೋವಿನ ಸಂಗತಿ, ವಿಷಾದ ಸಂಗತಿ ಏನು ಗೊತ್ತಾ, ಇವತ್ತು ಮನೆಯಲ್ಲಿರ್ತಕ್ಕಂಥ ಚಿಕ್ಕ ಚಿಕ್ಕ ಮಕ್ಕಳಿಗೆ ತಾಯಿ ತಂದೆ ಇರ್ತಾರೆ, ತಂದೆ ಕೆಲಸಕ್ಕೆ ಹೋಗ್ತಾರೆ, ತಾಯಿ ಕೆಲಸಕ್ಕೆ ಹೋಗ್ತಾರೆ, ಆ ಮಕ್ಕಳಿಗೆ ಅಜ್ಜ ಅಜ್ಜಿಯ ಪ್ರೀತಿನೇ ಸಿಗ್ತಾ ಇಲ್ಲ, ಇದು ಭಾಳ ನೋವಾಗುತ್ತೆ. ಎಷ್ಟೋ ಜನ ಇವತ್ತು ತಂದೆ ತಾಯಿಗಳನ್ನು ನೋಡ್ಕೊಳ್ಳೋದಕ್ಕಾಗಲ್ಲ ಅಂಥೇಳಿ ವೃದ್ಧಾಶ್ರಮಗಳಿಗೋಗಿ ತೆಗೆದುಕೊಂಡೋಗಿ ಸೇರಿಸ್ತಿದ್ದಾರೆ. ಆ ವಾರಕ್ಕೊಂದು ಸಾರಿಯೋ ತಿಂಗಳಿಗೆ ಒಂದು ಸಾರಿಯೋ ಹಬ್ಬ ಹರಿದಿಂದಲೋ ಅವರ ನೋಡ್ಕೊಂಬರೋದೋ ಕರ್ಕೊಂಬರೋದೋ ಮಾಡ್ತಾರೆ. ಅವಾಗ ಏನಾಗುತ್ತಪ್ಪ ಅಂತ ಕೇಳಿದರೆ, ಚಿಕ್ಕ ಮಕ್ಕಳಿಗೆ ಬಹಳ ನೋವಾಗುತ್ತೆ, ಫೀಲ್ ಆಗುತ್ತೆ. ಎಲ್ಲ ಸಣ್ಣ ಸಣ್ಣ ಮಕ್ಕಳು ಸಹಜವಾಗಿ ಅವರ ತಾತ ಅಜ್ಜಿಯಂದ್ರನ್ನ ಬಹಳ ಇಷ್ಟಪಡ್ತಾರೆ. ನಾವು ನೀವೆಲ್ಲರೂ ಕೂಡ ಶಾಲೆಗಳಲ್ಲಿ ಓದ್ತಿದ್ದಾಗ, ಚಿಕ್ಕವರಿದ್ದಾಗ ಬೇಸಿಗೆ ರಜಾ ಬಂತು ಅಂದರೆ ಅಜ್ಜಿ ಮನೆಗೆ ಹೋಗ್ತಾಯಿದ್ವಿ, ತಾತನ ಮನೆಗೆ ಹೋಗ್ತಾಯಿದ್ವಿ. ಯಾಕೆಂದರೆ ಅಜ್ಜ ಅಜ್ಜಿಯ ಪ್ರೀತಿ ಬಹಳ ದೊಡ್ಡದು.
ಚಿಕ್ಕ ಮಕ್ಕಳದನ್ನು ನಿರೀಕ್ಷೆ ಮಾಡ್ತಾರೆ. ಅದಕ್ಕೋಸ್ಕರನೇ ಈ ವಚನವನ್ನು ಕೇಳಿಯಾದರೂ ಸರಿ ದಯವಿಟ್ಟು ನಮ್ಮ ತಂದೆ ತಾಯಿಗಳನ್ನು ವಯಸ್ಸಾಗಿರ್ತಕ್ಕಂಥ ಅಜ್ಜ ಅಜ್ಜಿಯರನ್ನು ನಮ್ಮಲ್ಲಿಟ್ಕೊಂಡು ಸಾಕಬೇಕು ಅನ್ನುವ ಮಾತನ್ನು ಸರ್ವಜ್ಞನಲ್ಲಿ ನಮ್ಮ ಗಮನಕ್ಕೆ ತರ್ತಾ ಇದ್ದಾನೆ. ತೋಡಿರ್ದ ಬಾವಿಂಗೆ ಕೂಡಿರ್ದ ಜಲಸಾಕ್ಷಿ. ನಾವೊಂದು ಬಾವಿಯನ್ನು ತೋಡ್ತೇವೆ, ಅದರಲ್ಲಿ ಜಲ ಬೀಳುತ್ತೆ. ನಮ್ಮ ಒಳ್ಳೆತನ ಇದ್ದರೆ ಆ ಬಾವಿಯಲ್ಲಿ ನೀರು ಸಿಗತ್ತೆ. ತೋಡಿರ್ದ ಬಾವಿಂಗೆ ಕೂಡಿರ್ದ ಜಲಸಾಕ್ಷಿ, ಮಾಡಿದ್ದಕ್ಕೆಲ್ಲ ಮನಸಾಕ್ಷಿ. ನಾವೇನು ಮಾಡ್ತೀವೋ ಅದಕ್ಕೆ ನಮ್ಮ ಮನಸ್ಸೇ ಸಾಕ್ಷಿ. ಕೆಲವರು ಹೇಳ್ತಾರಲ್ಲ, ನಾವೇನು ತಪ್ಪು ಸುಳ್ಳು ಹೇಳಿದಾಗ ಆಯ್ತು ಬಿಡಿ ಸ್ವಾಮಿ, ನಿಮ್ಮ ಅಂತರಾತ್ಮ ನೋಡ್ಕೊಳ್ಳಿ, ನಿಮ್ಮ ಆತ್ಮಸಾಕ್ಷಿಗೆ ಹೇಳ್ಕೊಳ್ಳಿ, ಮನಸ್ಸಾಕ್ಷಿಗೆ ಹೇಳ್ಕೊಳ್ಳಿ ಅಂಥೇಳಿ. ಸರ್ವಕ್ಕೂ ಮೃಡನೇ ಸಾಕ್ಷಿ ಸರ್ವಜ್ಞ. ನಾವೇನೇ ಕೆಟ್ಟ ಕೆಲಸ ಮಾಡಲಿ ಒಳ್ಳೆ ಕೆಲಸ ಮಾಡಲಿ ದೇವ್ರ ಹತ್ರ ಲೆಕ್ಕ ಇರುತ್ತೆ, ಶಿವನ ಹತ್ರ ಲೆಕ್ಕ ಇರುತ್ತೆ. ಅದಕ್ಕೋಸ್ಕರ ಹೇಳಿರ್ತಕ್ಕಂಥದ್ದು, ನಾವು ತೋಡಿದ ಬಾವಿನಲ್ಲಿ ನೀರು ಬಂತು, ನಾವು ಮಾಡಿರ್ತಕ್ಕಂಥ ಒಳ್ಳೆ ಸತ್ಕಾರ್ಯ ಗೊತ್ತಾಗುತ್ತೆ ಅಲ್ಲಿ. ತೋಡಿದ್ದ ಬಾವಿಗೆ ಜಲಸಾಕ್ಷಿ, ಹಾಗೆ ಮಾಡಿದ್ದಕ್ಕೆಲ್ಲ ಮನಸ್ಸೇ ಸಾಕ್ಷಿ. ಸೊ ನಾವೇನು ಮಾಡ್ತೀವಿ ಎಲ್ಲಕ್ಕೂ ಕೂಡ ಶಿವ ಸಾಕ್ಷಿಯಾಗಿರ್ತಾನೆ, ಸಾಕ್ಷಾತ್ ಶಿವ ನೋಡ್ತಾ ಇರ್ತಾನೆ. ನೋಡಿ, ನಾವು ಮನುಷ್ಯರು ಮನುಷ್ಯರಿಗೆ ಮೋಸ ಮಾಡ್ಬೋದು, ಒಬ್ಬರು ಇನ್ನೊಬ್ಬರಿಗೆ ಮೋಸ ಮಾಡ್ಬೋದು, ಆದರೆ ಮೇಲೆ ಕುಳಿತಿರ್ತಕ್ಕಂಥ ಪರಮಾತ್ಮನಿಗೆ ಅಥವಾ ನಮ್ಮ ಅಂತಃಸಾಕ್ಷಿಗೆ ಆತ್ಮಸಾಕ್ಷಿಗೆ ಮನಸ್ಸಾಕ್ಷಿಗೆ ಯಾರು ಕೂಡ ಮೋಸ ಮಾಡ್ಕೊಳ್ಳೋಕ್ಕಾಗಲ್ಲ, ಮೋಸ ಮಾಡಬಾರ್ದು ಅಂತಕ್ಕಂಥದ್ದು ಬಹಳ ಮುಖ್ಯ ಇಲ್ಲಿ. ಇದನ್ನು ಈ ವಚನ ಹೇಳ್ತಾ ಹೋಗುತ್ತೆ. ನೋಡಿ, ಸರ್ವಜ್ಞ ಎಷ್ಟು ಮಟ್ಟಿಗೆ ಸೈಕಾಲಜಿ, ಮನುಷ್ಯನಿಗೆ ಒಂದು ನ್ಯಾಯ ನೀತಿ ಧರ್ಮ ಇರಬೇಕು ಅನ್ನೋದನ್ನು ತನ್ನ ಮೂರು ಸಾಲಿನ ಈ ವಚನಗಳನ್ನು ತಿಳಿಸಿದ್ದಾನೆ. ಅದಕ್ಕೆ ಈ ತ್ರಿಪದಿಗಳು ಇದ್ದಾವಲ್ಲ, ಜನಪದ ಸಾಹಿತ್ಯ ಇರ್ಬೋದು, ಸರ್ವಜ್ಞ ವಚನಗಳಿರಬಹುದು, ಇವನ್ನು ಕನ್ನಡದ ಛಂದಸ್ಸುಗಳು ಅಂತ ಕರೀತಾರೆ. ಇನ್ನೊಂದು ಮಾತನ್ನು ಕುರಿತು ಹೇಳ್ತಾನೆ ಇಲ್ಲಿ, ಸತ್ಯ ನ್ಯಾಯ ನೀತಿ. ಈಗ ನಮ್ಮ ದೇಶದ ಧ್ಯೇಯವಾಕ್ಯನೇ ಸತ್ಯಮೇವ ಜಯತೆ, ಸತ್ಯವೇ ಗೆಲ್ಲುತ್ತೆ, ಆಲ್ವೇಸ್ ಟ್ರೂತ್ ವಿನ್ಸ್ ಅಂತ. ಇನ್ನೊಂದು ಇಂಗ್ಲೀಷಲ್ಲಿ ಒಂದು ಮಾತಿದೆ, ಗಾಡ್ ಸೇವ್ಸ್ ದ ಟ್ರೂತ್ ಬಟ್ ವೆಯ್ಟ್. ದೇವರು ಸತ್ಯವಂತರನ್ನು ಖಂಡಿತ ಕಾಪಾಡ್ತಾನಂತೆ, ಆದರೆ ಸ್ವಲ್ಪ ಸಮಸ್ಯೆ ಬರುತ್ತೆ ಅಂತೇಳಿ ಹೆದರಬಾರ್ದಂತೆ. ಯಾಕೆಂದರೆ ಶಿವ ನಮ್ಮನ್ನು ಪರೀಕ್ಷೆ ಮಾಡ್ತಾನೆ, ಅವನೆಲ್ಲ ಪರೀಕ್ಷೆಯಲ್ಲಿ ಪಾಸಾದ ಮೇಲೆ ನಮಗೆ ಜಯ ಸಿಕ್ಕೇ ಸಿಗುತ್ತೆ. ನಾವು ಪುರಾಣ ಇತಿಹಾಸದಲ್ಲಿ ನೋಡ್ತಾ ಬಂದಿದ್ದೇವೆ. ನಾವು ಸತ್ಯಮೇವ ಜಯತೆ ಅನ್ನೋ ಮಾತನ್ನು ಅದಕ್ಕೆ ನಾವು ನಮ್ಮ ದೇಶದ ಒಂದು ಘೋಷವಾಕ್ಯವಾಗಿ ವೇದವಾಕ್ಯವಾಗಿ ನಾವು ಇಟ್ಕೊಂಡಿದ್ದೇವೆ. ಹರನೆಂಬುದೇ ಸತ್ಯ, ಸತ್ಯನೆಂಬುದೇ ಹರನು ಅಂಥೇಳಿ ನಮ್ಮ ಮಹಾಕವಿ ರಾಘವ ಅಂಕ ಹೇಳ್ತಾನೆ. ಹರಿಶ್ಚಂದ್ರ ಕಾವ್ಯದಲ್ಲಿ ಬರ್ತಕ್ಕಂಥ ಮಾತಿದು, ಹರನೆಂಬುದೇ ಸತ್ಯ, ಸತ್ಯನೆಂಬುದೇ ಹರನು ಅಂತೇಳಿ. ಆದ್ದರಿಂದ ಇಲ್ಲಿ ಸರ್ವಜ್ಞನ ಮಾತುಗಳು ಇಲ್ಲಿದೆ ನೋಡಿ. ಟ್ರೂತ್ ಈಸ್ ಗಾಡ್, ಟ್ರೂತ್ ಈಸ್ ಗಾಡ್ ಅಂದರೆ ಸತ್ಯವೇ ದೇವರು. ನೋಡಿ, ಈಗ ಕೋರ್ಟ್ಗಳಲ್ಲಿ ಹೋದಾಗ ಭಗವದ್ಗೀತೆಯ ಮೇಲೆ ಕೈ ಇಡಿಸ್ಬಿಟ್ಟು ಪ್ರಮಾಣ ಮಾಡಿಸ್ತಾರೆ. ಏನಂತ ಹೇಳ್ತಾರೆ, ನಾನು ಸತ್ಯವನ್ನೇ ಹೇಳುತ್ತೇನೆ, ಸತ್ಯವನ್ನಲ್ಲದೆ ಬೇರೇನನ್ನೂ ಹೇಳುವುದಿಲ್ಲ, ನಾನು ಹೇಳುವುದೆಲ್ಲವೂ ಸತ್ಯ ಅಂತ ಹೇಳಿಸಿ ಪ್ರಮಾಣ ಮಾಡಿಸಿ ಆಮೇಲೆ ಸಾಕ್ಷಿ ಕಟ್ಟೆನಲ್ಲಿ ಅವರು ನ್ಯಾಯಾಧೀಶರು ಅವರು ತಮ್ಮ ಪ್ರಶ್ನೆಗಳನ್ನು ಹಾಕ್ತಾ ಹೋಗ್ತಾರೆ. ಈ ಮಾತನ್ನು ನಾನು ಯಾಕೆ ಹೇಳ್ತಿದ್ದೀನಿ ಅಂತ ಕೇಳಿದರೆ, ಈ ದೇಶ ಸತ್ಯಕ್ಕೆ ಹೆಸರಾಗಿರ್ತಕ್ಕಂಥ ದೇಶ ಇದು. ಸತ್ಯವೇ ನಮ್ಮ ತಾಯಿ ತಂದೆ, ಸತ್ಯವೇ ನಮ್ಮ ಬಂಧು ಬಳಗ, ಸತ್ಯವಾಕ್ಯಕ್ಕೆ ತಪ್ಪಿ ನಡೆದರೆ ಮೆಚ್ಚನ ಪರಮಾತ್ಮನು ಅಂಥೇಳಿ ನಾವು ಪುಣ್ಯಕೋಟಿಯ ಆ ಹಾಡಿನಲ್ಲಿ ನಾವು ಕೇಳಿದ್ದೇವೆ. ನಿಮಗೆ ಗೊತ್ತಿರಬೇಕು ಈ ವಿಷಯ, ಮಹಾತ್ಮ ಗಾಂಧೀಜಿಯವರಿಗೆ ಕನ್ನಡ ಏನು ಬರ್ತಿರಲಿಲ್ಲ, ಆದರೆ ಅವರು ನಮ್ಮ ಕರ್ನಾಟಕಕ್ಕೆ ಬಂದಾಗ ನಂದಿ ಬೆಟ್ಟದಲ್ಲಿ ಇಳ್ಕೊಂಡಿದ್ದರು. ಇಳ್ಕೊಂಡಂಥ ಸಂದರ್ಭದಲ್ಲಿ ಅವರಿಗೆ ಸ್ವಲ್ಪ ಆರೋಗ್ಯ ಕೆಟ್ಟಿರುತ್ತೆ. ಅವರ ಆರೋಗ್ಯ ಗಿರಿಧಾಮ ನಂದಿ ಗಿರಿಧಾಮದಲ್ಲಿ ಇಟ್ಟಿದ್ದರು. ಆ ನಂದಿ ಗಿರಿಧಾಮದಲ್ಲಿದ್ದಾಗ ಅಲ್ಲಿಗೆ ಹಾಡುಗಾರನ್ನು ಕರೆಸಿ ಈ ಒಂದು ಪುಣ್ಯಕೋಟಿ ಹಾಡನ್ನು ಹಾಡಿಸ್ತಾರೆ. ಗಾಂಧೀಜಿ ಗಳಗಳನ್ನೇ ಹತ್ಬಿಟ್ರಂತೆ. ಹೇಳಿದ್ರಂತೆ, ಕರ್ನಾಟಕ ಎಂಥ ಶ್ರೇಷ್ಠವಾದ ಪುಣ್ಯಭೂಮಿ, ಸತ್ಯಕ್ಕೆ ಎಂಥ ಬೆಲೆಯನ್ನು ಕೊಟ್ಟಿರ್ತಕ್ಕಂಥ ನಾಡು ಇದು. ಗೋವು ಮಾತಾಡಲು ಬಾರದ ಹಸುವು ಕೂಡ ಸತ್ಯವನ್ನು ನಾಕದಲ್ಲಿ ನಡ್ಕೊಳ್ಳೋದಕ್ಕೆ ಪ್ರಯತ್ನ ಪಡುತ್ತೆ ಅಂದರೆ ಆ ವ್ಯಾಘ್ರ ತಾನೇ ಬೆಟ್ಟದಿಂದ ಹಾರಿಬಿದ್ದು ಸಾಯುತ್ತೆ. ನಿನ್ನಂಥ ಒಬ್ಬ ಅಕ್ಕನನ್ನು ಕೊಂದು ತಿಂದರೆ ಪರಮಾತ್ಮ ಮೆಚ್ಚೋಲ್ಲ ಅಂತ ಹುಲಿ ಹಾರಿ ಬಿದ್ದು ಸತ್ತೋಗುತ್ತೆ. ಇದರರ್ಥ ಏನಂದರೆ, ಸತ್ಯಕ್ಕೆ ಎಂಥ ಬೆಲೆ ಇದೆ. ಸತ್ಯ ಗೆಲ್ಲೋದಕ್ಕೆ ಸ್ವಲ್ಪ ತಡ ಆಗ್ಬೋದು, ಆದರೆ ಜಯ ಅಂತೂ ಸಿಕ್ಕೇ ಸಿಗುತ್ತೆ. ಸರ್ವಜ್ಞ ಹೇಳ್ತಾನೆ ನೋಡಿ ಇಲ್ಲಿ, ಬತ್ತಿ ಎಣ್ಣೆಗಳೆರಡು ಹೊತ್ತಿ ಬೆಳಗುವ ತೆರದಿ, ಸತ್ಯ ನೀತಿಗಳು ಬೆಳಗಿಹವು
ಜೋಡಗಲೆ ಕತ್ತಲಿ ಜಗವು ಸರ್ವಜ್ಞ ದೀಪ ಉರಿಬೇಕು ಅಂತ ಕೇಳಿದ್ರೆ ಎಣ್ಣೆ ಮತ್ತು ಬತ್ತಿ ಬೇಕೇ ಬೇಕು ಎಣ್ಣೆ ಇಲ್ಲದೆ ಇದ್ದರೆ ಬತ್ತಿ ಇಲ್ಲದೆ ಇದ್ದರೆ ದೀಪ ಉರಿಯಕ್ಕೆ ಎರಡು ಬಹಳ ಮುಖ್ಯ ಇಲ್ಲಿ ಎಣ್ಣೆ ಮತ್ತು ಬತ್ತಿ ಹೇಗಪ್ಪ ಅಂತ ಕೇಳಿದ್ರೆ ಸತ್ಯ ಮತ್ತು ನೀತಿ ಇದ್ದ ಹಾಗೆ ಅನ್ನೋ ಮಾತನ್ನು ಸರ್ವಜ್ಞ ಇಲ್ಲಿ ನಮ್ಮ ಗಮನಕ್ಕೆ ತರ್ತಾನೆ ಸತ್ಯ ಮತ್ತು ನೀತಿ ಇಲ್ಲ ಅಂತ ಹೇಳಿದ್ರೆ ದೀಪ ಹೇಗೆ ಬೆಳಗುತ್ತೆ ಜ್ಯೋತಿ ಬೆಳಗಬೇಕಂದ್ರೆ ಎಣ್ಣೆ ಮತ್ತು ಬತ್ತಿ ಇರಬೇಕು ಹಾಗೆ ಜಗತ್ತು ಬೆಳಗಬೇಕು ಅಂದರೆ ಜಗತ್ತು ನಡೀಬೇಕು ಅಂದರೆ ಬಹಳ ಮುಖ್ಯವಾಗಿ ಸತ್ಯ ಮತ್ತು ನೀತಿಗಳು ಇರಬೇಕು ಸತ್ಯವನ್ನು ಬಿಟ್ಟರೆ ನೀತಿಯನ್ನು ಬಿಟ್ಟರೆ ಆ ದೇಶ ಆ ಸಮಾಜಕ್ಕೆ ಖಂಡಿತ ಒಳ್ಳೆಯದಾಗಲ್ಲ ಅನ್ನೋ ಮಾತನ್ನು ಕವಿ ಸರ್ವಜ್ಞ ನಮ್ಮ ಗಮನಕ್ಕೆ ತರ್ತಾನೆ ನೋಡಿ ಸರ್ವಜ್ಞ ಬಹಳ ಸೊಗಸಾಗಿ ಹೇಳ್ತಾನೆ ಒಳ್ಳೆಯವನು ಇರದೂರು ಕಳ್ಳನೊಡನಾಟವು ಸುಳ್ಳನ ಮಾತು ಇವು ಮೂರು ಕೆಸರೊಳಗೆ ಮುಳ್ಳು ತುಳಿದಂತೆ ಸರ್ವಜ್ಞ ಬರೀ ಕಾಲಲ್ಲಿ ಕೆಸರುಗದ್ದೆಯಲ್ಲಿ ಅಥವಾ ಕೆಸರಲ್ಲಿ ಓಡಾಡ್ತಿದ್ದೀವಿ ಅಂತ ಇಟ್ಕೊಳ್ಳೋಣ ಬರೀ ಕಾಲು ಕೆಸರು ಬೇರೆ ಚೆನ್ನಾಗಿ ನೆಂದುಬಿಟ್ಟಿದೆ ಒಳಗಡೆ ಒಂದು ಜಾಲಿ ಮುಳ್ಳೋ ಇನ್ನೊಂದು ಯಾವುದೋ ಒಂದು ಮುಳ್ಳು ಕಾಲಿಗೆ ಏನಾರು ಒಕ್ಕೊಳ್ತು ಅಂದರೆ ಹಾಗೆ ಚುಚ್ಕೊಂಬಿಡುತ್ತೆ ಕಾಲು ಬೇರೆ ನೆಂದಿರುತ್ತೆ ಒದ್ದೆಯಾಗಿರುತ್ತೆ ಮೆದುವಾಗಿರುತ್ತೆ ಚುಚ್ಕೊಂಬಿಡುತ್ತೆ ಹಾಗಾಗ್ಬಿಡುತ್ತೆ ಯಾವಾಗ ಒಳ್ಳೆಯವನು ಇರದೂರು ಯಾವ ಊರಿನಲ್ಲಿ ಯಾವ ಸ್ಥಳದಲ್ಲಿ ಒಳ್ಳೆಯವನಿಲ್ವೋ ಅಲ್ಲಿ ಅಪಾಯ ಸೊ ಒಳ್ಳೆಯವರು ಕಡಿಮೆ ಆದರು ಅಂದರೆ ಅಪಾಯ ಕಟ್ಟಿಟ್ಟ ಬುತ್ತಿ ಕಳ್ಳನೊಡನಾಟವು ಕಳ್ಳರ ಜೊತೆ ಒಡನಾಟ ಸ್ನೇಹ ಇಟ್ಕೊಂಡ್ರೆ ಸುಳ್ಳನ ಮಾತು ಸುಳ್ಳರ ಜೊತೆ ಸೇರಿಕೊಂಡು ಸುಳ್ಳು ಸುಳ್ಳು ಮಾತಾಡಿದ್ರೆ ಯಾಕೆಂದರೆ ಒಂದು ಸುಳ್ಳು ಹೇಳಿದ್ರೆ ಅದನ್ನು ಸಮರ್ಥಿಸ್ಕೊಳ್ಳೋದಕ್ಕೆ ಹತ್ತಾರು ಸುಳ್ಳುಗಳನ್ನು ಹೇಳಬೇಕಾಗತ್ತೆ ಅದಕ್ಕೋಸ್ಕರನೇ ಒಳ್ಳೆಯವರು ಇರದೇ ಇರತಕ್ಕಂಥ ಸ್ಥಳದಲ್ಲಿ ನಾವು ಇರಬಾರ್ದು ಯಾಕಂದರೆ ಅಯೋಗ್ಯರ ಜೊತೆ ನಾವು ಸೇರಬಾರ್ದು ಅಂತಕ್ಕಂಥ ಮಾತನ್ನು ಕಳ್ಳರ ಜೊತೆ ಒಡನಾಟವನ್ನು ಇಟ್ಕೋಬಾರ್ದು ಹಾಗೆ ಸುಳ್ಳಿನ ಮಾತನ್ನು ನುಡಿಯಬಾರದು ಈ ಮೂರನ್ನು ಬಿಟ್ಟುಬಿಟ್ರೆ ಹೇಗಾಗುತ್ತಪ್ಪ ಪರಿಸ್ಥಿತಿ ಅಂತ ಕೇಳಿದ್ರೆ ಕೆಸರುಗದ್ದೆಯಲ್ಲಿ ಮುಳ್ಳನ್ನು ಚುಚ್ಚಿಕೊಂಡಂತೆ ಆಗುತ್ತೆ ಅಷ್ಟು ಯಾತನೆ ಆಗುತ್ತೆ ಹಿಂಸೆ ಆಗುತ್ತೆ ಅನ್ನೋ ಮಾತನ್ನು ಕವಿ ನಮ್ಮ ಗಮನಕ್ಕೆ ತರ್ತಾರೆ ಇದು ಇನ್ನೊಂದು ಬಹಳ ಸೊಗಸಾಗಿರ್ತಕ್ಕಂಥ ಒಂದು ವಚನ ಇದೆ ಗುರುಗಳಿಗೆ ಹಿರಿಯರಿಗೆ ಶಿರಬಾಗಿ ಎರಗಿದ್ದಾರೆ ನೋಡಿ ಗುರುವಿಗೆ ನಮಿಸ್ಬೇಕು ಹಿರಿಯರಿಗೆ ನಮಿಸ್ಬೇಕು ನರಸುರರು ಒಲಿದು ಸಿರಿ ಸುರಿದು ಕೈಲಾಸ ಕರತಲ ಮಲಕ ಸರ್ವಜ್ಞ ಎಲ್ಲಿದೆ ಕೈಲಾಸ ಕೈಲಾಸ ಮೇಲಿದೆ ಕೈಲಾಸ ಪರ್ವತದಲ್ಲಿದೆ ಆಕಾಶದಲ್ಲಿದೆ ಇದೆಲ್ಲ ನಮ್ಮ ಭ್ರಮೆ ಅಷ್ಟೆ ಎಲ್ಲಿದೆ ಕೈಲಾಸ ಗುರುಗಳಿಗೆ ಹಿರಿಯರಿಗೆ ಗುರುಗಳಿಗೆ ನಮಿಸ್ಬೇಕು ಹಿರಿಯರಿಗೆ ಜ್ಞಾನಿಗಳಿಗೆ ವಂದಿಸಬೇಕು ಅದಾದ ನಂತರ ಶಿರಬಾಗಿ ನಮಸ್ಕರಿಸಿದರೆ ಏನಾಗುತ್ತೆ ನರಸುರರು ಒಲಿದು ನಮಗೆ ಸಿರಿಯೂ ಸುರಿಯುತ್ತೆ ಸಂಪತ್ತು ಕೂಡ ಸಿಗುತ್ತೆ ಕೈಲಾಸವು ಕೈಲಾಸ ಅಂತ ನೀವೇನಾದ್ರು ಅಂದ್ಕೊಂಡಿದ್ರೆ ಅದು ಕೂಡ ಪ್ರಾಪ್ತಿಯಾಗುತ್ತೆ ಅಂದರೆ ಎಲ್ಲಿ ಗುರುವಿಗೆ ಎಲ್ಲಿ ಹಿರಿಯರಿಗೆ ಎಲ್ಲಿ ಮನ್ನಣೆ ಗೌರವ ಮತ್ತು ಮರ್ಯಾದೆಯನ್ನು ನಾವು ಕೊಡ್ತೇವೆ ಅಲ್ಲಿ ನಿಜವಾಗೂ ಕೂಡ ನಮಗೆ ಒಳ್ಳೆಯದಾಗುತ್ತೆ ಅನ್ನೋ ಮಾತನ್ನು ಸರ್ವಜ್ಞ ಕವಿ ನಮ್ಮ ಗಮನಕ್ಕೆ ತರ್ತಾ ಹೋಗ್ತಾರೆ ಇನ್ನೊಂದು ಮಾತಿ ನೋಡಿ ಇಲ್ಲಿ ಶಿವ ಅವನು ಜಗತ್ತಿಗೆ ದೈವ ವೆರಿ ಪವರ್ಫುಲ್ ಗಾಡ್ ಶಿವ ಜಗತ್ತಿನ ಬಹಳ ಸರ್ವಶ್ರೇಷ್ಠ ಒಂದು ದೈವ ಅನ್ನೋ ಮಾತನ್ನು ಇಲ್ಲಿ ಕವಿ ನಮ್ಮ ಗಮನಕ್ಕೆ ತರ್ತಾರೆ ಮಣ್ಣು ಬಿಟ್ಟವ ದೈವ ಹೊನ್ನು ಬಿಟ್ಟವ ದೈವ ಹೆಣ್ಣ ನೆರೆ ಬಿಟ್ಟರವ ದೈವ ಜಗಕ್ಕೆ ಮುಕ್ಕಣ್ಣನೇ ದೈವ ಸರ್ವಜ್ಞ ಈ ಮಣ್ಣಿನ ಆಸೆ ಯಾರು ದೇವರಾಗ್ಲಿಕ್ಕೆ ಸಾಧ್ಯ ಹೇಗೆ ಸಾಧ್ಯ ನಾವು ನೀವೆಲ್ಲರೂ ಕೂಡ ದೇವರಾಗ್ಬೋದು ಹೇಗೆ ಹೂ ಈಸ್ ಗಾಡ್ ಹೇಗೆ ಅಂತ ಕೇಳಿದರೆ ಮಣ್ಣು ಬಿಟ್ಟವ ದೈವ ಈ ಮಣ್ಣಿನ ಆಸೆಯನ್ನು ಬಿಡಬೇಕು ಮಣ್ಣು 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 ಭೂಮಿ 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 ಬೆಂಗಳೂರು ಸುತ್ತಮುತ್ತ ಇತ್ತೀಚಿನ ದಿನಗಳಲ್ಲಂತೂ ಜನ ಹೊಲ ಗದ್ದೆ ತೋಟ ಸೈಟ್ಗಳು ನಿವೇಶನಗಳು ಹೀಗೆ ಮಾಡ್ತಾ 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 ಏನಾಗಿದ್ದಾರೆ ಅಂತ ಕೇಳಿದ್ರೆ ಆಸೆಗೆ ಬಿದ್ದೋಗಿದ್ದಾರೆ ಮಣ್ಣು ಬಿಟ್ಟವ ದೈವ ಹೊನ್ನು ಬಿಟ್ಟವ ದೈವ ಹಣ ಗಳಿಸ್ಬೇಕು ಚಿನ್ನ ಗಳಿಸ್ಬೇಕು ಈ ದುರಾಸೆಗೆ ಬಿದ್ದುಬಿಡ್ತೀವಿ ನಾವು ಹೆಣ್ಣ ನೆರೆ ಬಿಟ್ಟರವ ದೈವ ಹೆಣ್ಣಿನ ದಾಸರಾಗಿ ತಮ್ಮ ತನವನ್ನು ಕಳ್ಕೊತಾರೆ ಜಗಕ್ಕೆ ಮುಕ್ಕಣ್ಣನೇ ದೈವ ಸರ್ವಜ್ಞ ಜಗತ್ತಿಗೆ ದೇವರು ಯಾರು ಯಾರು ಹೆಣ್ಣಿನ ಆಸೆ ಬಿಡ್ತಾನೆ ಅವನು ದೇವರು ಹೊನ್ನಿನ ಆಸೆ ಬಿಟ್ಟವನು ದೇವರು ಮಣ್ಣಿನ ಆಸೆ ಬಿಟ್ಟವರು ದೇವರು ಅದಕ್ಕೆ ನಮ್ಮ ಅಲ್ಲಮ ಪ್ರಭು ಬಹಳ ಸೊಗಸಾಗಿ ಹೇಳಿದ್ದಾರೆ ಆಸೆಗೆ ಸತ್ತುದು ಕೋಟಿ ಆಮಿಷಕ್ಕೆ ಸತ್ತುದು ಕೋಟಿ ಹೆಣ್ಣು ಹೊನ್ನು ಮಣ್ಣಿಂಗೆ ಸತ್ತುದು ಕೋಟಿ ಆಸೆಗೆ ಸತ್ತುದು ಕೋಟಿ
ಆಮಿಷಕ್ಕೆ ಸತ್ತುದು ಕೋಟಿ, ಹೆಣ್ಣು ಹೊನ್ನು ಮಣ್ಣಿಂಗೆ ಸತ್ತುದು ಕೋಟಿ. ಗುಹೇಶ್ವರ ಗುಹೇಶ್ವರ ಗುಹೇಶ್ವರ, ನಿಮಗಾಗಿ ಸತ್ತವರ ಆರನು ಕಾಣೆ, ನಿಮಗಾಗಿ ಸತ್ತವರ ಆರನು ಕಾಣೆ. ಆಸೆಗೆ ಸತ್ತುದು ಕೋಟಿ, ಆಸೆಗೆ ಆಮಿಷಕ್ಕೆ ಹೆಣ್ಣು ಹೊನ್ನು ಮಣ್ಣಿಗೆ ಜನ ಸಾಯ್ತಾ ಇದ್ದಾರೆ. ಪರಮಾತ್ಮ, ನಿನಗಾಗಿ ಸತ್ತವನೊಬ್ಬರನ್ನು ನಾನು ನೋಡಲಿಲ್ವಲ್ಲ ಅನ್ನೋ ಮಾತನ್ನು ಮತ್ತೆ ಇನ್ನೊಬ್ಬ ವಚನಕಾರ ಹೇಳ್ತಾರೆ. ಹೆಣ್ಣು ಮಾಯಿ ಎಂಬರು ಹೆಣ್ಣು ಮಾಯಿಯಲ್ಲ, ಹೊನ್ನು ಮಾಯಿ ಎಂಬರು ಹೊನ್ನು ಮಾಯಿಯಲ್ಲ. ಮನದ ಮುಂದಣ ಆಸೆಯೇ ಮಾಯ ಕಾಣ, ಮನಸ್ಸಿನ ಮುಂದೆ ಇರತಕ್ಕಂಥ ಆಸೆನೇ ಮಾಯೆ. ಹೆಣ್ಣು ಹೊಣ್ಣು ಮಣ್ಣು ಈ ಒಂದು ಆಸೆ ಆಸೆ ಇದೆಯಲ್ಲ, ದುರಾಸೆಗೆ ಒಳಗಾದಾಗ ಬುದ್ಧ ಅದನ್ನು ಹೇಳಿದ್ದು. ನೀವು ಅತಿ ಸರ್ವತ್ರ ವರ್ಜಿ ಅತಿ ಆಸೆಯನ್ನು ಬಿಡಬೇಕು ಮನುಷ್ಯ, ದುರಾಸೆಯೇ ದುಃಖಕ್ಕೆ ಮೂಲ ಅನ್ನೋ ಮಾತನ್ನು ಅನಾದಿ ಕಾಲದಲ್ಲಿ ನಾವು ನೋಡ್ತಾ ಬಂದಿದ್ದೇವೆ. ಇತ್ತೀಚಿನ ದಿನಗಳಲ್ಲಿ ನೋಡಿ, ದೊಡ್ಡ ದೊಡ್ಡ ರಾಜಕಾರಣಿಗಳ, ದೊಡ್ಡ ದೊಡ್ಡ ಶ್ರೀಮಂತರ, ದೊಡ್ಡ ದೊಡ್ಡ ಅಧಿಕಾರಿಗಳ ಮನೆಗಳ ಮೇಲೆ ಇನ್ಕಮ್ ಟ್ಯಾಕ್ಸ್ ಆದಾಯ ತೆರಿಗೆ ಇಲಾಖೆಯವರು ರೈಡ್ಗಳನ್ನು ಮಾಡ್ತಾ ಇದ್ದಾರೆ. ಅವ್ರಿಗೆ ನಿದ್ದೆ ಬರುತ್ತಾ? ಯಾವಾಗ ಬಂದು ಬಾಗಿಲು ತಟ್ತಾರೋ ಅನ್ನುವ ಭಯ ಅವರಿಗೆ. ನೆಮ್ಮದಿಯಾಗಿ ನಿದ್ದೆ ಮಾಡೋದಕ್ಕಾಗಲ್ಲ. ನೋಡಿ, ಹೇಗೇಗೋ ಹಣ ಸಂಪಾದಿಸ್ತೇವೆ, ಅದನ್ನು ಉಳಿಸ್ಕೋಬೇಕು ಅಂದರೆ ಬಚ್ಚಿಡಬೇಕು, ಬಚ್ಚಿಟ್ಟರೆ ಏನೆಲ್ಲ ತೊಂದರೆಗಳಾಗ್ತವೆ. ಅದಕ್ಕೋಸ್ಕರ ಮನುಷ್ಯ ಬರುವಾಗ ಏನನ್ನೂ ತಂದಿಲ್ಲ, ಹೋಗುವಾಗ ಏನನ್ನೂ ಹೊತ್ಕೊಂಡು ಹೋಗಲ್ಲ. ಇರುವ ನಾಲ್ಕು ದಿವಸ ನಾಲ್ಕು ಜನರಿಗೆ ನಮ್ಮ ಕೈಲಾದಷ್ಟು ಸಹಾಯ ಮಾಡಿ ಸಂತೋಷವಾಗಿ ಬದುಕಿ ಹೋಗಬೇಕು ಅನ್ನೋ ಮಾತನ್ನು ನಾವು ನೋಡ್ತಾ ಇರ್ತೀವಿ. ನಾವು ಆಮೇಲೆ ಇನ್ನೊಂದು ಮಾತಿಯೇ ನೋಡಿ, ಇಲ್ಲಿ ಈ ನಾಲಿಗೆ ಇದೆಯಲ್ಲ, ಈ ನಾಲಿಗೆ ಅಂತಕ್ಕಂಥದ್ದು ಬಹಳ ಮನಸ್ಸನ್ನು ನೋಯಿಸುತ್ತೆ. ಇಲ್ಲಿ ನೋಡಿ, ಒಳ್ಳೆಯ ಮಾತುಗಳನ್ನು ಹೇಳ್ತೇವೆ, ಭಗವಂತ ಬಾಯಿ ಕೊಟ್ಟ ನುಡಿಯೋಕ್ಕಂತ ಅದನ್ಯಾಕೆ ಎತ್ತುವೆ ಬೈಯೋಕ್ಕಂತ. ಈ ಬಾಯಿಂದ ನಾವು ಭಗವಂತನ ಭಜನೆಯನ್ನು ಮಾಡ್ಬೋದು, ವಚನಗಳನ್ನು ಹೇಳ್ಬೋದು, ಕೀರ್ತನೆಯನ್ನು ಹೇಳ್ಬೋದು, ತತ್ವಪದವನ್ನು ಹೇಳ್ಬೋದು. ಅದೇ ರೀತಿಯಾಗಿ ಈ ನಾಲಿಗೆಯಿಂದ ಒಬ್ಬರು ನೋಯಿಸಲಬಹುದು. ಕತ್ತಿಲಾದ ಗಾಯ ಮತ್ತಿರದೆ ಮಾಯುವುದು, ಸುತ್ತಲಾಡುತ್ತಿಹ ಜಿಹ್ವೆಯ ಗಾಯವು ನಿತ್ಯಕ್ಕೂ ಬಿಡದು ಸರ್ವಜ್ಞ. ಕತ್ತಿಲೊಂದು ಗಾಯ ಆದರೆ ಔಷಧಿ ಹಾಕ್ಕೊಂಡು ವಾಸಿ ಮಾಡ್ಕೋಬೋದು, ಅದು ವಾಸಿ ಕೂಡ ಆಗುತ್ತೆ, ಮಾಯ ಹೋಗುತ್ತೆ ಗಾಯ. ಸುತ್ತಲಾಡುತ್ತಿಹ ಜಿಹ್ವೆಯ ಗಾಯ, ಜಿಹ್ವೆ ಅಂದರೆ ನಾಲಿಗೆ, ನಾಲಿಗೆಯನ್ನು ಆಡ್ತಕ್ಕಂಥ ಮಾತು ಇದೆಯಲ್ಲ, ಅದು ಉಂಟು ಮಾಡ್ತಕ್ಕಂಥ ನೋವು ಗಾಯ ಶಾಶ್ವತವಾಗಿ ಉಳಿಯುತ್ತೆ, ನಿತ್ಯಕ್ಕೂ ಬಿಡೋದು ಸರ್ವಜ್ಞ. ಆದ್ದರಿಂದ ಮಾತಾಡಬೇಕಾದ್ರೆ ಬಹಳ ಯೋಚನೆ ಮಾಡಿ ಮಾತಾಡಬೇಕು ಮನುಷ್ಯ ಅನ್ನೋದು ನಾವು ಗಮನಿಸ್ತೇವೆ. ನೋಡಿ, ಇನ್ನೊಂದು ಆಶೆಯ ಬಗ್ಗೆ ಕುರಿತು ಮತ್ತೊಂದು ಹೇಳ್ತಾ, ಅತಿ ಆಶೆ ಮಾಡುವನು ಗತಿಗೇಡಿಯಾಗುವನು, ಅತಿ ಆಶೆಯಿಂದ ಮತಿ ಕೆಡಗು ರತಿಯಿಂದ ಸತಿಸುತ್ತರು ಕೆಡಗು ಸರ್ವಜ್ಞ ಅಂತೇಳಿ. ಅತಿ ಆಶೆಯನ್ನು ಯಾರೂ ಮಾಡಬಾರ್ದು, ಆಸೆಯನ್ನು ವರ್ಜಿಸಬೇಕು. ಆಸೆಯನ್ನು ಗೆದ್ದವನೇ ನಿಜವಾಗೂ ಕೂಡ ಜಗತ್ತಿಗೆ ಅವನು ಯೋಗಿ ಆಗಲಿಕ್ಕೆ ಸಾಧ್ಯ ಅಂಥೇಳಿ. ಅದಕ್ಕೆ ಇರುವ ಭಾಗ್ಯವನ್ನೆರೆದು ಬಾರೇನೆಂಬುದನ್ನು ಬಿಡು, ಹರ್ಷಕ್ಕಿದೆ ದಾರಿ ಮಂಕುತಿಮ್ಮ ಅಂತ. ಅತಿ ಆಸೆ ಗತಿ ಕೆಡಿಸಿತು ಅನ್ನೋ ಕನ್ನಡದ ಗಾದೆಯನ್ನು ಕೂಡ ನಾವೆಲ್ಲ ಕೇಳಿದ್ದೇವೆ. ಆದ್ದರಿಂದ ಬಂಧುಗಳೇ, ಭಗವಂತ ನಮಗೇನು ಕೊಟ್ಟಿದ್ದಾನೆ ಅದರಲ್ಲಿ ಸಂತೋಷವಾಗಿ ಊಟ ಮಾಡಿಕೊಂಡು, ನಾಲ್ಕು ಜನರಿಗೆ ನಮ್ಮ ಕೈಲಾಡಿದಷ್ಟು ಸಹಾಯ ಮಾಡಿಕೊಂಡು, ನಾವು ಮುಂದೆ ಹೋಗ್ತಕ್ಕಂಥ ನಮ್ಮ ದಾರಿಯನ್ನು ಸ್ವಚ್ಛ ಮಾಡ್ಕೊಂಡ್ಬಿಡ್ಬೇಕು ನಾವು. ಹಾಗಿದ್ದರೆ ನಮ್ಮ ಜೀವನ ಸಾರ್ಥಕ ಆಗುತ್ತೆ ಅನ್ನೋ ಮಾತನ್ನು ಹೇಳೋದಕ್ಕೆ ನಾನು ಇಷ್ಟಪಡ್ತೇನೆ. ಆದ್ದರಿಂದ ಆಸೆಯನ್ನು ನಮ್ಮ ಹಿಡಿತದಲ್ಲಿ ಇಟ್ಕೋಬೇಕು ಅನ್ನೋ ಮಾತನ್ನು ಹೇಳಿ ಈ ಸಂಚಿಕೆಯನ್ನು ಮುಗಿಸೋಣ. ಎಲ್ಲರಿಗೂ ಕೂಡ ಶರಣು ಶರಣಾರ್ಥಿಗಳು.